शरणं शरणं देवी कृपाकरे शरणं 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 देवी कृपाकरे पालिस बडबडता देवी श्री गौरी पालिस बडबडता देवी श्री गौरी शरणं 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 देवी कृपाकरे ಬಡಬಡ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ನನ್ನಯ ಪಾಲಿಗೆ ನೀ ಶಾಂತಿಯ ತೋರಮ್ಮ ಬಡಬಡ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ನನ್ನಯ ಪಾಲಿಗೆ ನೀ ಶಾಂತಿಯ ತೋರಮ್ಮ ಪಾಲಿಸು ಬಡಬಡತಾ ದೇವಿ ಶ್ರೀ ಗೌರಿ ಪಾಲಿಸು ಬಡಬಡತಾ ದೇವಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೆ ಶರಣಂ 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 ದೇವಿ ಕೃಪಾಕರೆ ತಾಯಿ ಕೃಪಾಕರೆ ದೇವಿ ಕೃಪಾಕರೆ ತಾಯಿ ಗುಡ್ಡದ ಒಡತಿಯಾದ ಸೌದತ್ತಿ ಎಲ್ಲಮ್ಮ ತಾಯಿ ದುಷ್ಟರ ಸಂಹಾರ ಮಾಡಿ ಶ್ರೇಷ್ಠರ ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ ಈ ಬಡವರಿಗೋಸ್ಕರ ತನ್ನ ಪ್ರಾಣವನ್ನು ತ್ಯಾಗ ಮಾಡಲು ನಿಂತಿರುವ ನನ್ನ ಪತಿ ದೇವರನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ ಹೆಂಡ ಕುರಿಗಳ ಹಾಲು ಕುಡಿದು ಕುಸ್ತಿ ಕಬಡ್ಡಿ ಅಂತ ಹೊಂಬರಾಗಿ ತಿರುಗುತ್ತಿರುವ ನನ್ನ ಮೈದುನ ಕನಕನಿಗೆ ಶಕ್ತಿ ಯುಕ್ತಿಯನ್ನು ಕೊಟ್ಟು ಕಾಪಾಡುತ್ತಾನೆ ಇನ್ನೊಬ್ಬ ನನ್ನ ಮೈದುನ ಬೆನಕ ವಿದ್ಯಾಭ್ಯಾಸ ಕಲಿಯುತ್ತಿದ್ದಾನೆ ಆದಷ್ಟು ಬೇಗ ಅವನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಈ ಸಮಾಜದಲ್ಲಿ ಈ ನಮ್ಮ ಮನೆತನ ಮುಂದೆ ಬರುವಂತೆ ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ ನಿನ್ನನ್ನೇ ಕೂಡಿದೆ ನೇತ್ರ ನೇತ್ರ ಬಸವಣ್ಣ ಪೂಜೆ ಮುಗೀತೆ. ಮುಗೀತು ಬನ್ನಿ ಸ್ವಾಮಿ ನೀವು ಕೂಡ ನಮಸ್ಕರಿಸಿ ಹೇ ತಂದೆ ದೇತೇಶ್ವರ, ಈ ಸಮಾಜದಲ್ಲಿ ನಡೀತಿರೋ ಅನ್ಯಾಯ ಅತ್ಯಾಚಾರ ನೋಡಿ ಕಣ್ಣು ಕೂಡನಾಗಿ ಕಿವಿ ಚೂಡನಾಗಿ ಕಲ್ಲ ಮೋತೆ ಕುದುರೆ ಗುಡಿಯಮ್ಮ ಮಂದಿರದಲ್ಲಿ ನನಗೆ ದಿನನಿತ್ಯ ಪೂಜೆ ಪುನಸ್ಕಾರ ಗೈದು ಭಕ್ತಿ ಭಾವದಿಂದ ಬೇಡ್ಕೊತ ನಮ್ಮಂತ ಬಡವರ ಕಷ್ಟ ನಿವಾರಿಸು ತಂದೆ ನಿವಾರಿಸು. ಬಡವರ ರಕ್ತನ ಹೀರಿ ಬಡವರ ನೆತ್ತ ಮೇಲೆ ಕಾಲಿಟ್ಟು ಮದದ ಮದ್ದಾನದ ಮೆರುತ್ತರು ಕೊಪ್ಪಿಣಿದ್ರು ಸೊಕ್ಕಿನ ಸಿರಿಮಂತ ನಾಗೇಗೌಡನ ಸೊಕ್ಕೊಂಡು ಅಡಗಿಸಿ ನನ್ನ ಹೆಂಡತಿಯಾದ ನೇತ್ರಾವತಿ ಆಸೆ ಸಾಕಟ್ಟು ಸಾಲಿ ಕಲಿತು ನಿರ್ಧಾರನಾಗಿ ಹುಮ್ಮನಾಗಿ ತಿರುಗುತ್ತ ನನ್ನ ಸಾಕು ತಮ್ಮ ಕಣಕಣಿಗೆ ಸಾವಿರ ಸಲ್ಲದ ಶಕ್ತಿಯನ್ನು ಕೊಟ್ಟು ಹಿರೇ ತಮ್ಮ ಬೆಣಕಣಿಗೆ ಕವಿರದ್ದ ಕಾಸಿದ್ದ ಬುದ್ಧಿ ಕೊಟ್ಟು ಸದಾ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡೊಂದು ನಮಸ್ಕಾರ ಮಾಡುವೆ. ಸ್ವಾಮಿ ಭಕ್ತಿ ಭಾವನೆಯಿಂದ ಆ ದೇವರಲ್ಲಿ ಏನಂತ ಬೇಡಿಕೊಂಡ್ರಿ? ಈ ಸಮಾಜದಲ್ಲಿ ನಡೀತಿರುವ ತೆರ ಬಡ್ದು ಅನ್ಯಾಯ ತೆರ ಬಡ್ದು ಬಡವರ ಮೇಲೆ ದರ್ಪ ದರ್ಜನ ಮಾಡ್ತಿರುವ ಬಂಡ ಶ್ರೀಮಂತರು ಸ್ಥಾಪನ ಮಾಡಿ ಈ ಊರಿಗೆ ನಾನೇ ದೊಡ್ಡ ರೈತನೆಂದು ಅವನ ಹೆಣ್ಣು ಮಕ್ಕಳು ತನ್ನ ಕಾಮದಡಿ ಕರೆದು ಒಯ್ದು ಬಡವರ ಪಾಲಿಗೆ ಕಾಲಿಗೆ ಸರ್ಪಗಿ ನಿತ್ತು ಈ ಊರಿಗೆ ನಾನೇ ರೈತ ದೊಡ್ಡ ರೈತ ಸಂಘ ಮುಖಂಡನೆಂದು ಬಡವರ ಪಾಲಿಗೆ ಕಾಲಿಗೆ ಸರ್ಪಗಿ ನಿತ್ತು ಬಡವರ ಈ ಶ್ರೀಮಂತ ನಾಗೇಗೌಡವನ್ನು ಸೊಕ್ಕು ನಡಗಿಸಿ ಸದಾ ನೀ ನಮ್ಮಂತ ಬಡವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ
ಅದ್ರಲ್ಲಿ ಬೇಡ್ಕೊಂಡ್ರಿ. ಇಷ್ಟೇ ಬೇಡಿಕೊಂಡಿದ್ದಾರಾ ಅಥವಾ ಮತ್ತೇನಾದ್ರೂ ಬೇಡಿಕೊಂಡಿದ್ದಾರಾ? ಅಷ್ಟೇ ನೇತ್ರಾವತಿ, ಅಷ್ಟೇ ಅಲ್ಲ, ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ರು ಕೂಡ ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚು ಪ್ರೀತಿ ಕಾಣ್ತು ನನ್ನ ಸಾಕ ತಮ್ಮ ಕನಕನಿಗೆ 1000 ಸಲ್ಲದ ಶಕ್ತಿಯನ್ನು ಕೊಟ್ಟು ಈ ಸಮಾಜ ಮುಂದೆ ಬರುವಂತೆ ಮಾಡಿದ ದೈತ್ಯಸ್ಥರಲ್ಲಿ ಬೇಡ್ಕೊಂಡ್ರಿ. ಈ ನಿಮ್ಮ ಭಕ್ತಿ ಭಾವನೆಗೆ ಮೆಚ್ಚಿ ಆ ದೇವರು ಖಂಡಿತವಾಗ್ಲೂ ಕೈ ಹಿಡಿದು ಕಾಪಾಡುತ್ತಾನೆ. ಸರಿ, ನೀವೇನೋ ಭಯ ಪಡಬೇಡಿ, ನಿಮಗೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತದೆ. ಜಯ ನನಗೆ ಜಯ ಸಿಗದ್ರ ಚಿಂತೆ ನೇತ್ರಾವತಿ, ಜಯ ಸಿಗದ್ರ ಚಿಂತೆ ಇಲ್ಲ. ಈ ಕನ್ನಡ ಮಣ್ಣಲ್ಲಿ ಹುಟ್ಟಿ ಕನ್ನಡ ನಾಡಿಗೆ ಹೋರಾಡಿ ಬಡವರು ಬಂದು ಧರ್ಮ ಸಿಂಧು ನಾನು ಆಗದಿದ್ದರೆ ನನ್ನ ಹೆಸರು ಬಂಡ ಎಪ್ಸಿದ ಪಾತ್ರ ಶಿವರಾಯನ ಅಲ್ಲ. ಅಲ್ಲ, ನಿಮ್ಮಂತೆ ಹೋರಾಡಿದ ಎಷ್ಟೋ ಶೂರಾದಿ ಶೂರರು ಆ ದುಷ್ಟರ ಕಪಿ ಮುಷ್ಟಿಯಲ್ಲಿ ಸಿಲುಕಿ ಸತ್ತು ಹೋಗಿದ್ದಾರೆ. ಹಾಗೆ ನಾನು ನಿಮ್ಮ ಸತ್ತು ಹೊಂದಿದ ಹುಚ್ಚಿ ಈ ಶಿವರಾಯನ ಮೇಲೆ ಹಿಡಿದು ರಕ್ತ ಹೇಳಿ ರಕ್ತ ಅಲ್ಲ, ಹುಲಿಕೊಂದ ಈರುಂಡಿಸಿಕೊಂಡಿರುವ ಗಂಡು ಗಂಡು ಪುಂಡನ ರಕ್ತ. ನೀವೇನೇ ಹೇಳಿ, ನಿಮಗೇನಾದ್ರೂ ಅಪಾಯ ಆಗುತ್ತೆ ಅಂತ ನಿಮ್ಮ ಸತಿ ಆದ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದ್ದೀರಿ. ಭಯ ಪಡಬೇಡ ನೇತ್ರಾವತಿ, ಭಯ ಪಡಬೇಡ. 10 ಜನ ಎದುರಿಗೆ ಬಂದರೆ ಅವ್ರ ಎದುರು ಬಿಸಿ ರಕ್ತ ಕುಡಿದು ಜೋಡಿ ಹುಲಿಗಳನ್ನು ತಮ್ಮದಿರುವಾಗ ನೀನು ಭಯ ಪಡೋ ಅವಶ್ಯಕತೆ ಇಲ್ಲ. ಭಯದ ಬೀತಲ್ಲಿ ಬಿಚ್ಚಿ ಹರಿದು ಹಾಕಿ ಹಕ್ಕಾಗಿ ಹಾರುತ್ತಾ ನೆವಲಾಗಿ ಕುಣಿಯುತ್ತಾ ಬಾರೇ ಶಿವರಾಯನ ಬಾಳಿನ ಬೆಳಕಾಗಿ. ಆಯ್ತು ನನ್ನ ರಾಜ ರವಿಕೋಟಿ ತೇಜ. ಅದ ಸ್ವಲ್ಪ ನಕ್ಕೊಂತ ಹೇಳ್ರಿ, ಮುಖ ಗಂಟ ಕೇಳಿದ್ರೆ ಹೆಂಗಾಗ್ತೈತಿ? ನಾಗ್ರಿ ಸ್ವಲ್ಪ ಏನಾಗಂಗಿಲ್ಲ. ಮುತ್ತಿನ ಬಾರೆ ನದಿ ಹೊತ್ತು ತಂದೋಳೆ ಹರಿ ಜಿಂಗುಜಿಂಗಲೆ ಮಿತು ಬೆಳ್ಳಿ ಬೆಂಡೋಲೆ ಮುತ್ತಿನ ಬಾರೆ ನದಿ ಹೊತ್ತು ತಂದೋಳೆ ಪದಕಾನ ತೊಡಿಸೋಳೆ ರಮಕಾನ ಹಾಜಾಳೆ
ರೈತರ ಸಮಾವೇಶನ ಹಾಳು ಮಾಡಲು ಬಂದಿರೋ ದುಷ್ಟರು ಆ ನಾಗೇಗೌಡನ ಕಡೆಯವರಂತ ಗೊತ್ತಾದ್ರಿ ನನ್ನ ಮೈದುನ ಕನಕ ಸುಮ್ಮನೆ ಇರ್ತಾನ? ಅಣ್ಣ ಅತ್ತಿಗೆ ಅಂತ ನಮ್ಮನ್ನು ನಿಜವಾಗ ದೇವರೆಂದು ತಮ್ಮ ಹೃದಯಲಿಟ್ಟು ಪೂಜಿಸುತ್ತಾರೆ. ಒಂದು ವೇಳೆ ನನ್ನ ಕಣಕಣಿಗೆ ಗೊತ್ತಾದರೆ ಈ ಊರಲ್ಲಿ ಕಾಳ್ಗ ನಡೆದು ಗುಡ್ಡದ ಎತ್ತರಕ್ಕೆ ಹೆಣದ ರಾಶಿ ಬಿದ್ದು ರಕ್ತದ ಓಕಳೆ ಆಗುವುದ್ರ ಸಹ ಅನುಮಾನ ಇಲ್ಲ, ಅನುಮಾನವೇ ಇಲ್ಲ. ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ನನ್ನ ಮೈದುನಿಗೆ ತಿಳಿಸುವುದೇ ಬೇಡ. ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ. ಅಣ್ಣ ಅತ್ತಿಗೆ ಬನ್ನಿ ಸೋದರಿ, ಹೀಗೆ ಬಂದ್ರ್ಯಾ? ಹೌದಣ್ಣ, ಈಗ ತಾನೇ ಬಂದೆವು. ಕನಕ, ನೀನು ಕುಸ್ತಿ ಹೋದ ಕೆಲಸ ಏನಾಯ್ತಪ್ಪ? ಅಣ್ಣ, ದೇವರಂತ ನಿಮ್ಮಂತ ಅನ್ನ ಅತ್ತಿಗರ ಆಶೀರ್ವಾದ ಈ ಕನಕನ ಮೇಲಿರುವಾಗ ಸೋಲು ಎನ್ನುವುದು ಶಿವಲೋಕದಿಂದ ಸಿಡಿದ ಈ ಕನಕನ ಅಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದು ಇಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ದೈತ್ಯೇಶ್ವರ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಕುಸ್ತಿ ಸ್ಪರ್ಧೆಯಲ್ಲಿ ಗೆದ್ದು ಜಯಶಾಲಿಯಾಗಿ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳಿಂದ ಕ್ರಾಂತಿ ಹುಲಿ ಎಂದು ಬಿರುದು ಪಡೆದು ಕಡೆ ಕಿತ್ತು ತಂದಿದ್ದಾನೆ. ತೆಗೆದುಕೋಣ ಈ ಬಹುಮಾನವನ್ನು. ಅಣ್ಣ ಅತ್ತಿಗೆ ಆಶೀರ್ವಾದ ಮಾಡಿ. ಎದ್ದೇಳು ಕನಕ, ಎದ್ದೇಳು. ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳು ಆಶೀರ್ವಾದದ ಮೇಲೆ ಸದಾ ಇರಲಿ. ಬರೀ ರಾಯಣ್ಣನ ಅಭಿಮಾನಿಗಳ ಆಶೀರ್ವಾದ ಅಷ್ಟೇ ಅಲ್ಲಣ್ಣ, ಹಾಲು ಮತದಲ್ಲಿ ಹುಟ್ಟಿರುವ ನನ್ನ ಎಲ್ಲಾ ಕುರುಬರ ಹುಲಿಗಳ ಆಶೀರ್ವಾದದೊಂದಿಗೆ ಮನೆಗೊಬ್ಬ ರಾಯಣ್ಣ ಆಗುತ್ತೇವೆ. ರಾಯಣ್ಣ ನಡೆಯುವ ದಾರಿಯಲ್ಲಿ ಸಿಂಹ ಗರ್ಜನೆ, ಸಿಂಹ ನಡೆಯುವ ದಾರಿಯಲ್ಲಿ ಈ ಕುರುಬರ ಗರ್ಜನೆ ಈ ಜಗದಲ್ಲಿ. ಅಣ್ಣ ಅತ್ತಿಗೆ, ನೀವು ಇಬ್ಬರು ಕಲ್ಲು ಬಂಡೆ ನಿಮ್ಮ ತಲೆ ಮೇಲೆ ಬಿದ್ದಂತೆ ಮಾತನಾಡುತ್ತಾ ನಿಂತಿದ್ರಲ್ಲ, ಏನದು? ಏನಿಲ್ಲಪ್ಪ, ಹಾಗೇನೆ ಸುಮ್ಮನೆ ಮಾತಾಡ್ಕೊತಿದ್ರು ಅಷ್ಟೇ. ಇಲ್ಲಣ್ಣ, ನಾವು ಇಬ್ಬರು ಈ ಮನೆಗೆ ಬರೋಕ್ಕಿಂತ ಪೂರ್ವದಲ್ಲಿ ನೀವು ಇಬ್ಬರು ಏನೇ ಗಾಬರಿಂದ ಮಾತನಾಡುತ್ತಿದ್ದೀರಿ. ಏನು ಅಣ್ಣ ಅಂತ ಇಸೆಯ? ಇಲ್ಲ ಇದನ್ನ ಕೇಳಿ ನಿಮ್ಮ ಮನಸ್ಸನ್ನು ನುಸ್ಕೊಳ್ಳಬೇಡ್ರಿ, ಬನ್ನಿ ಊಟ ಮಾಡೋಣ. ಯಾಕಣ್ಣ ಬ್ರಹ್ಮಾಂಡದಲ್ಲಿ ಕೊಪ್ಪಿಗಿತ ಎಪ್ಪುದೆ ಗಂಡು ಬೇರುಂಡ ಸಿಂಹದ ಸಿಡಲು ಮರಿ ನಿನ್ನ ತಮ್ಮ ಕನಕ ಜೀವಂತ ಇರುವಾಗ ನಿನಗೆ ಯಾಕೆ ಭಯ? ಒಂದು ವೇಳೆ ನೀನು ನನಗೆ ಹೇಳದಿದ್ದರೆ ನಿನಗ ಈ ನಿನ್ನ ಕನಕನ ಮೇಲೇನೆ. ಕನಕ, ಹೇಳಣ್ಣ, ಹೇಳು ಏನಾಯ್ತೆಂದು. ಏನಿಲ್ಲಪ್ಪ, ನಿನ್ನ ರೈತ ಸಮಯದಲ್ಲಿ ಸ್ವಲ್ಪ ಚಿಕ್ಕ ಜಗಳವಾಯ್ತು ಅಷ್ಟೇ. ಏನು ರೈತರ ಸಮಾವೇಶದಲ್ಲಿ ಜಗಳವಾಯ್ತೆ? ಅಣ್ಣ, ಯಾರವನು? ನಿನ್ನ ಜೊತೆ ನ್ಯಾಯ ಮಾಡಿದವರು ಅಂತ ಪುಂಡ ಪುಡಾರಿಗಳ ರುಂಡ ಕಡಿಯಲಿ ಈ ನನ್ನ ಕುರುಬನ ಕೊಡಲಿ ಆಗುತ್ತದೆ. ಹೇಳಣ್ಣ, ಯಾರೆಂದು? ಬೇರೆ ಯಾರು ಅಲ್ಲಪ್ಪ, ಆ ಕಟುಕ ಶ್ರೀಮಂತ ನಾಗೇಗೌಡ ಕಡೆಯದವರು. ನಾಗೇಗೌಡ ಅಣ್ಣ, ನಿನ್ನನ್ನು ಒಡೆಯುತ್ತೇನೆಂದು ಬಗಳಿದರೆ ಎಲ್ಲ ಕಡಿಯುತ್ತೇನೆಂದು ಬಗಳಿದರೆ ಏನಂದು ಹೇಳಲಪ್ಪ, ಆಡಿದ ಮಾತುಗಳು ನಡೆಸಿಕೊಂಡರೆ ನನ್ನ ಎದೆ ಹೊಡೆದು ಚಿತ್ರವಾಗಿತ್ತಮ್ಮ, ಚಿತ್ರವಾಗಿದೆ. ಅಣ್ಣ, ನಮಗೆ ಎದುರಾದ ಆ ಬಲಗೈ ಬಂಟರೇನ ಎಂದು ಭೂಮಿಗೆ ಬತ್ತು ಆ ಕಟುಕ ಶ್ರೀಮಂತರ ರಕ್ತ ಕಡಲಾಗಿ ಹರಿಯಲೇಬೇಕು. ಈಗಲೇ ಹನುಮನತ್ತೆ ಹಾರಿ ಹೋಗಿ ಅವರ ರುಂಡ ಚಂಡಾಡಿ ಬರ್ತೇನೆ. ಮಕ್ಕಳಪ್ಪ, ಅದೆಲ್ಲವನು ನಿಮ್ಮ ಅಣ್ಣನವರು ವಿಚಾರ ಮಾಡ್ತಾರೆ. ತುಂಬಾ ಹೊತ್ತಾಗಿದೆ, ಮೊದಲು ನೀವು ಊಟ ಮಾಡೋರಂತೆ ಬನ್ನಿ. ಇನ್ನೆಲ್ಲಿ ಅತ್ತಿಗೆ ಈ ನಿನ್ನ ಮೈದುನರ ಊಟ? ಆ ಕಟುಕ ಶ್ರೀಮಂತ ನಾಗೇಗೌಡನ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿ ಅವನ ಹಸಿನೆತ್ತರ ಕುಡಿದಾಗಲೇ ಈ ಜೋಡಿ ಹುಲಿಗಳಾದ ಈ ನಿನ್ನ ಮೈದುನರದ ಊಟ. ನೋಡಪ್ಪ, ನೋಡು ಸೋದರ, ಹಾಗೆಲ್ಲ ಸಿಟ್ಟಿನ ಕೈಲಿ ಬುದ್ಧಿ ಕೊಡು ಸರಿಯಲ್ಲ. ಬಿಟ್ಟು ಬಿಡ್ರಿ ಮಠವನ್ನು. ಇಲ್ಲನಾ ಇಲ್ಲ, ಈಗ ಹೇಳು
ಯಾವ ತರನಾಗಿ ಕಡು ಚೆಲ್ಲಲಿ ಆ ಕಟುಕ ನಾಗೇಗೌಡನ ದೇಹವನ್ನು ಅವನನ್ನು ಜೀವಂತ ದಹನ ಮಾಡಲು ಇಲ್ಲ ಅವನ ಕೈ ಕಾಲುಗಳನ್ನು ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಲು ಇಲ್ಲ ಅವನ ರುಂಡ ಕಡಿದು ನಮ್ಮೂರ ಅಗಸ್ಯ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟಿನ ಸರ ಹಾಕಿ ನನ್ನ ಹೊಟ್ಟೆಯಲ್ಲಿ ಉರಿತ್ರ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕೆಂಗೆಟ್ಟ ಕನಕನೇ ಅಲ್ಲ. ಹೇಳಣ್ಣ ಹೇಳು, ಯಾವ ತರನಾಗಿ ಕಡು ಚೆಲ್ಲಲಿ ಆ ಕಟಕ ನಾಗೇಗೌಡ ದೇಹವನ್ನು. ಮೈದುನ ಕನಕ, ನಿಮ್ಮ ಅಣ್ಣನವರು ಹೇಳೋ ಮಾತನ್ನ ಸ್ವಲ್ಪ ಕೇಳಪ್ಪ. ರೈತರಾದ ನಮಗೆ ಯಾಕಪ್ಪ ಬೇಕು ಆ ದೊಡ್ಡ ದೊಡ್ಡ ಶ್ರೀಮಂತರು ಎದುರು ಹಾಕಿಕೊಳ್ಳುವುದು? ನೀನು ಆಡುವ ಮಾತನ್ನು ಕೇಳ್ತಾ ಇದ್ರೆ ನನಗೆ ತುಂಬಾ ಭಯವಾಗ್ತಾ ಇದೆಯಪ್ಪ. ಅತ್ತಿಗೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಎದುರೇ ನಾವೆಲ್ಲ ಕೈಲಾಗದ ಏಡಿಗಳಂತೆ ಕೈ ಕಟ್ಟಿ ಕುಳಿತಾರೆ. ಆ ಶ್ರೀಮಂತರೇ ಮನ್ನರ ರಾಕ್ಷಸರು ನಮ್ಮಂತ ಕುರಿ ಕಾಯೋ ಕುರುಗಾರರ ಎದೆಗೆ ಒದ್ದು ಎದ್ದು ನಿಲ್ಲುವುದಕ್ಕಿಂತ ಪೂರ್ವದಲ್ಲಿ ಹಸಿದ ಹುಲಿಯಾಗಿ ಹರಿದು ತಿನ್ನುವೆ ಅವರ ಕಪ್ಪಿದ ದೇಹವನ್ನು. ನೋಡು ಕನಕ, ಬಟ್ ಸಮಾಧಾನ ಮಾಡಿಕೋ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡುದು ಸರಿಯಲ್ಲ. ಇಲ್ಲನಾ ಇಲ್ಲ ಆಗಲಿ ಅಣ್ಣ, ನೀ ಹೇಳಿದಾಗೆ ಕೇಳುತ್ತೇವೆ. ಆದರೆ ಒಂದು ಮಾತು ಮಾತ್ರ ಸತ್ಯವನ್ನ, ಬಡವರ ಚಂಡು ಮುರಿದು ಬದುಕುತ್ತಿರುವ ಸೊಕ್ಕಿನ ಶ್ರೀಮಂತರಿಗೆ ಕೆರಳಿದ ಕಾಳಿಂಗ ಸರ್ಪವಾಗಿ ಈ ಕನ್ನಡ ತಾಯಿ ನಡಿಗೆ ಕೇಡು ಬಗೆಯ ಬಂಡ ಪುಂಡರಿಗೆ ಗಂಡು ಬೇರೊಂಡನಾಗಿ ಸೊಕ್ಕಿನ ಹುಲಿಗೆ ಮೆಕ್ಕಿದ ಗಂಡುಗಲಿಯಾಗಿ ಮೆರುವೆ ಈ ಕನ್ನಡ ನಾಡಿನಲ್ಲಿ. ಅಷ್ಟೇ ಅಲ್ಲಣ್ಣ, ಈ ಊರಿನ ಉದ್ಧಾರಕಿಗೆ ಟೊಂಕು ಕಟ್ಟಿ ನಿಂತು ಅಣ್ಣ ಅತ್ತಿಗೆರ ನಿಮ್ಮ ಇಬ್ಬರ ಮಾತಿನಂತೆ ನಡೆಯುತ್ತೇವೆ. ಕನಕ ಬೆನಕ ಇಬ್ಬರು ಜೋಡಿ ಹುಲಿಗಳಾಗಿ. ಮೈದ್ರ ಬರ್ರಿ ಪೈ. ಆದ್ರೂ ನನ್ನ ಮೈದನವರು ಬಹಳ ಶಾಣೆ ಅದಾರ ನೋಡ್ರಿ. ಅಲ್ಲಪ್ಪ, ನೀವು ಆಡೋ ಮಾತನ್ನು ಕೇಳಿ ನನಗಂತೂ ತುಂಬಾನೇ ಸಂತೋಷ ಆಗ್ತಾ ಇದೆ. ಸರಿ, ಈಗ್ಲಾದ್ರೂ ಬರ್ತೀರಾ ಊಟಕ್ಕೆ? ಇಲ್ಲ ಅತ್ತಿಗೆ, ಇದ ಸಂತೋಷ ಸಮಯದಲ್ಲಿ ಒಂದು ಹಾಡಿ ಕುಣಿಯೋಣ. ಇದಕ್ಕಂತ ನಿಮ್ಮ ಮಾತಿಗೆ ತುಂಬಾ ಸಂತೋಷ ಆಯ್ತು. ಇದೊಂದು ಸಂತೋಷಕ್ಕೆ ಒಂದು ಹಾಡಿ ನಲಿಯೋಣ ಬನ್ನಿ. ಹಿಂಗ ಆಗೈತೆ ನಿಮಗೆ ಸಂತೋಷ? ಅವಾಗಿಂದ ನೋಡಾಕ್ತೀನಿ ನಾನು ಹಿಂಗ ಮುಖ. ಪರಮಾನ
ಕನಕ, ನಿಮ್ಮ ಗಂಡದ ಮಾತುಗಳನ್ನ ತುಂಬಾ ಸಂತೋಷ ಆಯ್ತು. ಆಯ್ತಣ್ಣ. ಕನಕ, ನಿನ್ನ ಮುಂದಿನ ತಿಂಗಳು ಬೀರೇಶ್ವರ ಜಾತ್ರೆ ನಿಮಿತ್ತವಾಗಿ ಕುಸ್ತಿ ಪಡೆದಿದ್ದಾವೆ. ನೀ ಚೆನ್ನಾಗಿ ತಾಲೀಮ ಮಾಡು. ಆಯ್ತಣ್ಣ. ಹಾ ಬೆನಕ, ಮುಂದಿನ ವಾರ ನಿನ್ನ ಪರೀಕ್ಷಿಸಿದವಿ. ನೀ ಚೆನ್ನಾಗಿ ಅಭ್ಯಾಸ ಮಾಡು. ಸರಿಯಣ್ಣ. ಅಣ್ಣ ನಾವಿನ್ನು ಹೋಗಿ ಬರ್ತೇವೆ. ಹೋಗಿ ಬನ್ನಿ. ಕೇಳಿದೆ ನೇತ್ರ ನನ್ನ ತಮ್ಮ ಅಂದ್ರೆ ಆಡಿದ ಗಂಡೇದ ಮಾತುಗಳನ್ನು. ಅಲ್ಲ ರೀ, ನಾನು ಮೈದುನರಂತ್ರಿ ನಿಮ್ಗೆ ಎಷ್ಟೊಂದು ಪ್ರೀತಿ ಮಮತೆ ಮಮಕಾರ. ಸರಿ ಸರಿ, ತುಂಬಾ ಹೊತ್ತಾಯ್ತು. ನಾನು ಮೈದುನರ ಜೊತೆಗೆ ನೀವು ಊಟ ಮಾಡೋರಂತೆ, ಬನ್ನಿ ಒಳಗಡೆ. ಕನಸಿನ ರಾಣಿ, ಊಟ ಆಮೇಲೆ ಮಾಡಿದ್ರಾಯ್ತು. ಒಂದ ನಿನ್ನ ಮದುವೆ ಕೊಂಡು ಇಪ್ಪತ್ತೈದು ಹಾಡಬಾರದಿ. ಯಾಕ ಕಾಟ್ ಭಾಳ ಆತ ನನಗೆ. ಮುಗುತಿ ಮುತ್ತು ಚಂದ, ವಾಲಿಗೆ ಮುಗಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಮುಗುತಿ ಮುತ್ತು ಚಂದ, ವಾಲಿಗೆ ಮುಗಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆಲ್ಲದ ಚುರುಡಿ ಚಂದ, ಬೆಳಕು ಬಳ್ಳಿ ನಡು ಚಂದ, ಬಾಣ ಬೆಳ್ಳಿಗಳ ಬೆಂಗಳಿನ ಮಗಳಾಗಿ ನಗೆ ಚಂದ. ಮುಗುತಿ ಮುತ್ತು ಚಂದ, ವಾಲೆ ಜುಮಗಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆರಳಿದ್ದರೆ ಇರಂಗಿ, ನಾಚುತ್ತೆ ಮದರಂಗಿ, ಆಹಾ ಅರಳ ಚಂದ, ಕತ್ತಿಂದೆರಗಿನಿಂದ. ಕಾಲಿದ್ದರೆ ಗೆಜ್ಜೆಗಳೇ ಜಿಗಿಯುವುದು ಮರುಳಾಗಿ, ಆಹಾ ನಡಿಗೆ ಚಂದ, ಕತೆ ಕಪ್ಪಿನಿಂದ. ರೆಂಬೆಗಳ ಮೆಟುಕಿಸಿಯೇ ಹೂವರಳಿಸ ಪರಿಚಂದ, ನೆರಳಿಸೋ ಕಡಲವೆಲ್ಲ ಹಸಿರಾಗಿಸ ಗುಣ ಚಂದ, ಕೊಡಜಾತಿ ತಮ್ಮೆಲ್ಲರದ ದೊರೆದ ಬೊಂಬುಲಿ ಚಂದ. ಮುಗುತಿ ಮುತ್ತು ಚಂದ, ವಾಲೆ ಜುಮುಕಿ ಗತ್ತು ಚಂದ. ಲಾಲ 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 ಲಾಲ. ಯವ್ವ, ವಯಸ್ಸಾದ್ಮೇಲೆ ಯಾಕೆ ಬೇಕಿವ ನನ್ನ ಗಂಟೆಗಿದೆಯಲ್ಲ ರೀ. ಕುಣದು ಸಾಕು, ಬರ್ರಿ ಊಟ ಮಾಡಕ್ಕೆ. ಹುಂಚ ಗಿಡ ಮುಪ್ಪಾದ್ರೆ ಹುಳಿ ಹೋಗಿತ್ತೆ. ಹುಳಿ ಇರೋದಲ್ಲ ನಂಗೆ. ಹೊಡೀರಿ ಹೊಡೀರಿ, ಮಂದ್ಯ ಡೈಲಾಗ್ ಹೊಡ್ರಿ, ಒಳಗೆ ತಂಗಳು ರೊಟ್ಟಿ ಕೊಡ್ತೀನಿ ತಿನ್ನಾಕ್ತೀರ ಬರ್ರಿ.